ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಇರುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮೃತ್ತಿಕಾ ಬೃಂದಾವನದ ಶ್ರೀಮಠದಲ್ಲಿ ಭಾನುವಾರದಂದು ಶ್ರೀ ಮಧ್ವ ನವಮಿಯ ಪ್ರಯುಕ್ತ ರಾಯರ ಬೃಂದಾವನಕ್ಕೆ ಬೆಳಗ್ಗೆ 6:30 ಶ್ರೀ ಮುಖ್ಯ ಪ್ರಾಣದೇವರು ಹಾಗೂ ಶ್ರೀ ಗುರುರಾಯರ ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕ ನಡೆಸಲಾಯಿತು. ತದನಂತರ 8:30 ಶ್ರೀ ಮಧ್ವಾಚಾರ್ಯರಿಗೆ ರಥೋತ್ಸವ ಸೇವೆ, 9:30 ಬೆಂಗಳೂರಿನ ವೇಬ್ರಾ ಶ್ರೀ ವೇಣುಗೋಪಾಲಾಚಾರ್ಯರವರ ನೇತೃತ್ವದಲ್ಲಿ ಪಾವನ ಹೋಮ, ಅಲಂಕಾರ, ಬ್ರಾಹ್ಮಣರ ಸೇವಾ, ನಂತರ ಮಹಾಮಂಗಳಾರತಿ, ಮಧ್ಯಾಹ್ನ 12:30 ಮೈಸೂರಿನ ಹೆಸರಾಂತ ಸಂಗೀತ ವಿದುಷಿಯರಿಂದ ಸವಿಗಾಯನ, ದಾಸವಾಣಿ ಕಾರ್ಯಕ್ರಮ, ಪುರಂದರ ಪುಣ್ಯದಿನದ ದೇವರ ನಾಮ ಹಾಗೂ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಗಣ್ಯರಿಂದ ಬಹುಮಾನ ವಿತರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಕೊನೆಯಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನದ ಸನ್ನಿಧಾನದ ಟ್ರಸ್ಟ್ ಅಧ್ಯಕ್ಷರಾದ ರಾಜೇಶ್ವರಿ, ಚಂದ್ರಶೇಖರ್, ಇಂದೂ ಶೇಖರ್ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಸೇವಾ ಸಮಿತಿಯ ಎಲ್ಲ ಸದಸ್ಯರು ಹಾಜರಿದ್ದರು. ಮಾಡ್ಬೇಕಾದ್ರೆ ಈ ಕಡೆ ಮಾಡಿದ್ರೆ ಅಷ್ಟೇ ಅಲ್ಲ.
ಶ್ರೀ ಮುಖ್ಯ ಪ್ರಾಣೇನ ಪ್ರೇರಿತ ಸಂಸ್ಕೃತಿ ಪೂರ್ವಕ ಖೇಲ ಸಮತ್ತಾಯ ಆದ್ಯತಂ ಸವರ್ಣಾ ಸುಮೋಚಿತಂ ಏಕಕಾಲ ಮಧ್ವನಾಮಿ ಪ್ರಯುಕ್ತ ನಮ್ಮ ಶ್ರೀಮಠದಲ್ಲಿ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಹಾಗೂ ರಥೋತ್ಸವ ಮತ್ತು ಹಾಗೂ ಹವಾಮಾನ ಹೋಮ ಮತ್ತು ಸಂಗೀತ ಕಾರ್ಯಕ್ರಮ ಇದೆ. ಮಹಾಮಂಗಳಾರತಿ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಸಕಾಲಕ್ಕೆ ದಯಮಾಡಿಸಿ ಶ್ರೀ ಹನುಮ ಭೀಮ ಮಧ್ವರಾಯರು ಹಾಗೂ ಶ್ರೀ ಗುರುರಾಯರ ಕೃಪೆಗೆ ಪಾತ್ರರಾಗಬೇಕು ಅಂತ ಆಡಳಿತ ಮಂಡಳಿ ಪರವಾಗಿ ಕೇಳಿದೆ.